ವಾದಿರಾಜಯತೀಂದ್ರಕೃತ ಸುಂದರಕಾಂಡ. ಸುಂದರಕಾಂಡದ ಪಾರಾಯಣದಿಂದ ಸಿಗುವ ಫಲಗಳು ಮತ್ತು ಸುಂದರಕಾಂಡದ ಶ್ಲೋಕಗಳು ಮತ್ತು ಅದರ ಅರ್ಥ ತಿಳಿದುಕೊಳ್ಳೋಣ. ಸುಂದರಕಾಂಡದ ಪಠಣದಿಂದ ಮತ್ತು ಹನುಮಂತನ ಅನುಗ್ರಹದಿಂದ ಶಕ್ತಿ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಅಡೆತಡೆಗಳು ನಿವಾರಣೆಯಾಗಿ ಸ್ಥಗಿತಗೊಂಡ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಶಾಂತಿ ಹಾಗೂ ನೆಮ್ಮದಿ ದೊರೆಯುತ್ತದೆ ಮತ್ತು ರೋಗಗಳಿಂದ ರಕ್ಷಣೆ ಸಿಗುತ್ತದೆ. ಇದನ್ನು ನಿತ್ಯ ಪಠಿಸುವುದರಿಂದ ಜೀವನದಲ್ಲಿ ಸುಂದರ ಬದಲಾವಣೆಗಳು ಬರುತ್ತವೆ ಹಾಗೂ ಇದು ಮೋಕ್ಷ ಮಾರ್ಗವೆಂದು ನಂಬಲಾಗಿದೆ. ಶನಿವಾರದಂದು ವಿಶೇಷವಾಗಿ ಪಠಿಸುವುದು ಶುಭ. ಆತ್ಮವಿಶ್ವಾಸ ಕುಂದಿದಾಗ ಅಥವಾ ಕೆಲಸಗಳು ನಿಂತಾಗ ಪಠಿಸಬಹುದು. ರಾಮನವಮಿ, ನವರಾತ್ರಿ, ಹುಟ್ಟುಹಬ್ಬ ಇತ್ಯಾದಿ ಸಂದರ್ಭಗಳಲ್ಲಿಯೂ ಪಠಿಸಬಹುದು. 40 ವಾರಗಳ ಕಾಲ ನಿರಂತರ ಪಠಿಸುವುದರಿಂದ ಜೀವನದಲ್ಲಿ ದೊಡ್ಡ ಬದಲಾವಣೆ ತರುತ್ತದೆ. ಇಡೀ ಸುಂದರಕಾಂಡವನ್ನು ಒಂದು ದಿನದಲ್ಲಿ ಅಥವಾ ನಿಯಮಿತ ದಿನಗಳಲ್ಲಿ ವಿಂಗಡಿಸಿ ಓದಬಹುದು. ಸುಂದರಕಾಂಡದ ಶ್ಲೋಕಗಳು ಮತ್ತು ಅದರ ಅರ್ಥ ತಿಳಿದುಕೊಳ್ಳೋಣ. ಸುಂದರಕಾಂಡದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಜಿಜ್ಞಾಸುಭಿರ್ನಿಜ ಬಲಂ ತವ ಭಕ್ಷ್ಯಮೇತೋ ಯದ್ಯತ್ವಮಿಚ್ಛಸಿ ತದಿತ್ಯಮರೋದಿತಾಯ ಆಶ್ಯಂ ಪ್ರವಿಶ್ಯ ಸಪದಿ ಪ್ರವಿನೀಸೃತೋಸ್ಮಾತ್ ದೇವಾನನಂದಯದು ತಸ್ಮೃತಮೇಷು ರಕ್ಷನ್. ಅರ್ಥ: ತಾನು ಬಯಸಿದ್ದು ತನಗೆ ಆಹಾರವಾಗಲಿ ಎಂಬುದಾಗಿ ಆ ನಾಗಮಾತೆಗೆ ಸುರರ ವರವಿದ್ದಿತ್ತು. ವಿಶಾಲವಾದ ತನ್ನ ಬಾಯಿಯನ್ನು ತೆರೆದಳು ಸುರಸ. ನುಂಗಲು ಬಂದಿರುವ ಸುರಸಾ ಬಾಯಿಯಲ್ಲಿ ಹನುಮಂತನು ಪ್ರವೇಶ ಮಾಡಿ ಕ್ಷಣದಲ್ಲಿ ಹೊರಬಂದನು. ಇದನ್ನು ಕಂಡ ದೇವತೆಗಳಿಗೆ ವಾಯುದೇವರ ಬಲದ ಅರಿವಾಯಿತು. ನಾಗಕನ್ನಿಕೆಗೆ ವರವೂ ಫಲಿಸಿದಂತಾಯಿತು. ದೃಷ್ಟ್ಯಾ ಸುರಪ್ರಣಯಿತಾಂ ಬಲಮಸ್ಯ ಚೋಗ್ರಂ ದೇವಾ ಪ್ರತುಷ್ಟುರಮುಂ ಸುಮನೋಭಿವೃಷ್ಟ್ಯಾ ತೈರಾದೃತ ಪುನರಸೌ ವಿಯತೈವ ಗಚ್ಚನ್ ಛಾಯಾಗ್ರಹಂ ಪ್ರತಿದದರ್ಶ ಚ ಸಿಂಹಿಕಾಖ್ಯಂ. ಅರ್ಥ: ಇದರಿಂದಾಗಿ ಹನುಮಂತನಿಗೆ ಸುರರ ಮೇಲಿರುವ ಅಭಿಮಾನವೂ ವ್ಯಕ್ತವಾಯಿತು. ಸುರರು ಪುಷ್ಪವೃಷ್ಟಿಗರೆದು ಹನುಮನನ್ನು ಸಂತಸಪಡಿಸಿದರು. ಹನುಮನು ಸುರರ ಆದರ ಪಡೆದು ಅನಂತರ ಗಗನದಲ್ಲಿ ಚಲಿಸಿದನು. ನೆರಳನ್ನು ಸೆಳೆದು ಮೇಲೆ ಹಾರುವ ಪ್ರಾಣಿಗಳನ್ನು ತನ್ನ ಬಳಿಗೆ ಸೆಳೆದುಕೊಳ್ಳುವ ಸಿಂಹಿಕಾ ಎಂಬ ರಾಕ್ಷಸಿಯನ್ನು ಹನುಮಂತನು ನೋಡಿದನು. ಲಂಕಾವನಾಯ ಸಕಲಸ್ಯ ಚ ನಿಗ್ರಹೇಸ್ಯ ಸಾಮರ್ಥ್ಯಮಪ್ರತಿಹತಂ ಪ್ರದದೌ ವಿಧಾತ ಛಾಯಾಮವಾಕ್ಷಿಪದಸೌ ಪವನಾತ್ಮಜಸ್ಯ ಸೋಸ್ಯಾ ಶರೀರಮನುವಿಶ್ಯ ಬಿಭೇದ ಚಾಶು. ಅರ್ಥ: ಲಂಕಾಪುರದ ರಕ್ಷಣೆಗಾಗಿ ಶತ್ರುವೀರರ ನಿಗ್ರಹಕ್ಕಾಗಿ ಬ್ರಹ್ಮದೇವರು ಸಿಂಹಿಕೆಗೆ ಅಮಿತ ಬಲವನ್ನಿತ್ತರು. ಅವಳು ಹಾರುವ ಹನುಮಂತನ ನೆರಳನ್ನು ಪಿಡಿದು ಸೆಳೆದಳು. ಅಮಿತ ಬಲಶಾಲಿಯಾದ ಹನುಮಂತನು ಅವಳಲ್ಲಿ ಪ್ರವೇಶ ಮಾಡಿ ಅವಳ ದೇಹವನ್ನು ಸೀಲಿ ಹೊರಬಂದನು. ಮುಂದಿನ ಭಾಗದಲ್ಲಿ ಸುಂದರಕಾಂಡದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ರೀರಾಮ್ ಜಯ ರಾಮ್, ಜಯ ಜಯ ರಾಮ್.